ನೆನಪಿನಲ್ಲಿ ಉಳಿದವಳಿಗೆ ಏನು ಗೊತ್ತು? ನೆನೆಸಿಕೊಂಡು ಕರ್ರಾಗಿದ್ದವನ ಮೌನ ಮುರಿದ ಮಲ್ಲನಿಗೆ ಏನು ಗೊತ್ತು? ಮೌನ ಮುರಿದ ಮಲ್ಲನ ಮನದೋಳದ ನನ್ನ ಕಣ್ಣಲ್ಲಿ ಮಣ್ಣು ಹಾಕಿದ ಸವಿತ ನಿನ್ನನ್ನು ಬಿಟ್ಟರೆ ನಾನು ಮಾರ್ತಾಳಲೇ ಇದೇ ಸರಿಯಾದ ಸಮಯ. ಸಮಯ ನೋಡಿ ಬಂದರೆ ಸವಿತಾ ನಿನ್ನ ಯೌವನದ ಸುಖವನ್ನು ಅನುಭವಿಸಿ. ಸವಿತಾ ಮಾರ್ತಂಡ ನೋಡು, ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಈ ರೀತಿ ಬರುವುದು ಸರಿಯಲ್ಲ. ದಯವಿಟ್ಟು ಹೊರಟು ಹೋಗು ಇಲ್ಲಿಂದ. ಕವಿತಾ, ಕೆಲಸ ಇದ್ದಲ್ಲೇ ಬಂದಿರುವೆ. ನಿನ್ನ ಯೌವನದ ಸುಖವನ್ನು ಅನುಭವಿಸಲು ಸಮಯ ಸಾಧಿಸಿ ಬಂದಿರುವೆ. ಏ ಮಾರ್ತಂಡ, ನೀನು ಈ ನನ್ನ ದೇಹವನ್ನು ಮುಟ್ಟಿದ್ದೇ ನಿಜವಾದ್ರೆ ನಿನ್ನ ಪ್ರಾಣಕ್ಕೆ ಕುತ್ತು ನನ್ನ ಕೈಯಿಂದ ಮರೆಯದೆ ಎಂದು ಹೇಳ್ತೀನಿ. ಹೊರಟೋಗು ಇಲ್ಲಿಂದ. ನನ್ನ ಪ್ರಾಣಕ್ಕೆ ಕುತ್ತು ಆ ಯಮ ಕೂಡ ಬಂದರೂ ನನ್ನ ಪ್ರಾಣವನ್ನು ಮುಟ್ಟಲು ಸಾಧ್ಯವಿಲ್ಲ. ಬಟ್ಟೆಯಲ್ಲಿ ಅಡಗಿದ ನಿನ್ನ ಯೌವನವು GPS signal lost. ತಂಪು ಮಾಡಿದ ಕೆಂಪು ಮಾಡಿದೆ. ಇವತ್ತು ನಿನ್ನ ಶೀಲ ಕಳೆದುಕೊಂಡು ಸುಳ್ಳು ಬದುಕಬೇಕು. ಇಲ್ಲವಾದರೆ ಏನು ಹಾಕಿಕೊಂಡು ಸತ್ತು ಹೋಗಬೇಕು. ಕೊಚ್ಚಿ ಹಾಕುವೆಯಾ ನಿನ್ನ ದೇಹವನ್ನ? ಈ ರೀತಿ ಹುಚ್ಚರಂತೆ ವರ್ತಿಸುವುದು ಸರಿಯಲ್ಲ. ನೋಡು, ನಿನಗೇರಿದ ಈ ಕಾಮದ ನಿಶೆಯನ್ನ ಕಿತ್ತೂರು ರಾಣಿ ಚೆನ್ನಮ್ಮನಾಗಿ ಹರಕು ಬಟ್ಟೆಯಲ್ಲಿ ಅಡಗಿದ ನಿನ್ನ ಯೌವನವು ನನ್ನ ಕಣ್ಣಿಗೆ ತಂಪು ಮಾಡಿದೆ, ಮನಸ್ಸಿಗೆ ಇಂಪು ಮಾಡಿದೆ. ನೀನು ನನ್ನ ಕಾಮಕ್ಕೆ ತೃಪ್ತಿ ಕೊಟ್ಟು ನನ್ನ ಬೆವರಿನಲ್ಲಿ ನಿನ್ನ ಮೈ ಮುಟ್ಟಿದಾಗಲ ನನ್ನ ಆತ್ಮಕ್ಕೆ ಶಾಂತಿ ಗದುಮತ್ತು.
ಹೃದಯವಂತ ಬೇಕಾ ಬೆಂಗಳೇ ಬೆಳಕೊಟ್ಟಾಗ ಪ್ರೇಯಸಿಗೂ ಬೆಳೆ ಮಹತ್ವದ್ದು ಬೆಳಕೊಟ್ಟಾಗ ಪ್ರೇಯಸಿಗೂ ಯೋ ಪಾಪ, ಕೊನೆಗೂ ನಿನ್ನ ಆಸೆಯನ್ನ ತೀರಿಸಿಕೊಂಡೇ ಬಿಟ್ಟಿಯ. ಒಂದು ಹೆಣ್ಣಿಗೆ ಅವಳ ಶೀಲವೇ ಸಿಂಗಾರ. ಈ ನನ್ನ ಶೀಲವನ್ನು ಹಾಳು ಮಾಡಿದಲ್ಲ, ನನ್ನಂತ ಹೆಣ್ಣು ಈ ಭೂಮಿ ಮೇಲೆ ಬದುಕಬಾರ್ದು ಕಣೋ, ಈ ಘಟನೆಯನ್ನು ನಿನ್ನ ಮನೆಯಲ್ಲಿ ನಿನ್ನ ಅಕ್ಕ ಮತ್ತು ನಿಮ್ಮ ನರಸಿಂಹನೇ ತಿಳಿಸಿದರೆ ಅವರೆಲ್ಲರ ಪ್ರಾಣ ಮಾರ್ತಾಂಡನ ಕೈಯಲ್ಲಿದೆ. ಹೆಚ್ಚಿಗೆ ಬುದ್ಧಿ ಉಪಯೋಗಿಸಿದರೆ ನಿಮ್ಮೆಲ್ಲರ ಪ್ರಾಣ ಈ ಮಾರ್ತಾಂಡನ ಕೈಯಲ್ಲಿದೆ. ಬರುತ್ತೇನೆ. ದೇವ ಮಾರುತೇಶ್ವರ, ಎಷ್ಟೊಂದು ವಿಚಿತ್ರವಾಗಿ ಬರೆದಿದೆಯಾ ಈ ಹೆಣ್ಣಿನ ಜೀವನದ ಲಿಖಿತವನ್ನು. ನಾನೀಗ ನಾಯಿ ಮುಟ್ಟಿದ ಮಡಿಕೆ ಆಗೋದೆ. ಶೀಲ ಕಳೆದುಕೊಂಡ ಹೆಣ್ಣು ಈ ಭೂಮಿ ಮೇಲೆ ಬದುಕಬಾರ್ದು. ಹೌದು, ನನ್ನ ಮಾವ ಅಕ್ಕ ಬರೋದ್ರೊಳಗಾಗಿ ನಾನೊಂದು ನಿರ್ಧಾರವನ್ನು ತೆಗೆದುಕೊಳ್ಳಲೇಬೇಕು. ಸವಿತಾ, ಸವಿತಾ, ಏನು ಮಾಡುತ್ತೀರ? ಕುಡಿಲಿಕ್ಕೆ ನೀರು ತೆಗೆದುಕೊಂಬ ಸವಿತಾ. ನರಸಿಂಹ, ತಮ್ಮ ನರಸಿಂಹ, ಎಲ್ಲಿಗೆ ಹೋಗಿದ್ಯಪ್ಪ? ಸವಿತಾ ಎಲ್ಲಿ ಕಾಣಿಸ್ತಾನೆ ಇಲ್ಲ? ಅಣ್ಣ, ಹೊರಗಡೆ ಹೋಗಿದ್ದೆ, ಈಗ ತಾನೇ ಬಂದೆ. ಬಂದ ತಕ್ಷಣ ಸವಿತಾಳನ್ನು ಕೂಗಿ ಕರೆದರು, ಮರಳಿ ಉತ್ತರವನ್ನೇ ಕೊಡ್ತಾ ಇಲ್ಲ. ಹೊರಗಡೆ ಹೋಗಿದ್ದಾಳೇನೋ ಗೊತ್ತಿಲ್ಲ. ನೋಡು ಬೇಂದ್ರ, ಸವಿತಾ ನಮಗೆ ಕೇಳಿದೆ, ಎಲ್ಲಿ ಹೋಗಳಲ್ಲ, ಒಳಗಡೆ ಒಬ್ಬಳೆ ಆಗಿ ವಿನಕರಾಗಿ ಮಲಗಿರಬೇಕು. ನೋಡಪ್ಪ ಹೋಗಿ. ಅದಕ್ಕೆ ನಾನೇ ಒಳಗಡೆ ಹೋಗಿ ನೋಡಿಕೊಂಡು ಬರುತ್ತೇನೆ. ಇದೇನು ಮಾಡಿಕೊಂಡೆ ಅಮ್ಮ? ಕೋಳಿ ಬದುಕಬೇಕಾದ ನೀನು ಸವಿತಾ, ಮುತ್ತೈದೆಯಾಗಿ ನೋಡಬೇಕಾದ ನನ್ನ ಕನಸು ಸವಿತಾ ವಿಫಲವಾಗಿ ಹೋಯಿತೇ ನನ್ನ ಕನಸು. ಸವಿತಾ ತಂಗಿ, ಇದೇನಮ್ಮ ಚಿಕ್ಕ ವಯಸ್ಸಾಗಿ ಏನು ಮನೆ ತುಂಬ ಓಡಿದ್ರುವಾಗ ಯಾಕಮ್ಮ, ಯಾಕೆ ರೀತಿ ಮಾಡಿಕೊಂಡೇನೇನು? ಮೈದ್ರ ನರಸಿಂಹ, ಏನಾಯ್ತು ಅತ್ತಿಗೆ? ಸವಿತಾ, ಪಾರ್ವತಿ, ಏನೋ ವಿಷಯ ಇದ್ದ ಹಾಗೆ ಕಾಣುತ್ತಿದೆ ಅಲ್ಲ ನಿನ್ನ ಮಾತಿನ ಅರ್ಥದಲ್ಲಿ? ಹೌದ್ರಿ, ಈ ತಂಗಿ ಸವಿತಾ ಇಡು ಯಾರೋ ಪಾಪಿಗಳು ಸೀಲೆ ಕೆಡಿಸ ಸ್ವಾಮಿ, ಸೀಲೆ ಕೆಡಿಸಿದ್ದಾರೆ. ಅದ್ಕೆ ಏನು ಹೇಳುತ್ತಿರುವಿರೇ ನೀವು? ನನ್ನ ಕೈ ಹಿಡಿದು
ಸತಿಯಾಗಬೇಕೆಂಬ ಸಂದರ್ಭದಲ್ಲಿ ನನ್ನ ಒಡಲಿಗೆ ಬೆಂಕಿ ಹಚ್ಚಿ ನನ್ನ ಮನದ ಜ್ಯೋತಿ ಹಾರಿ ಹೋಯ್ತು. ಈ ಕಾರ್ಯಕ್ಕೆ ಯಾರು ಕಾರಣರೆಂದು ಪತ್ತೆ ಹಚ್ಚಿ ಅವರ ರುಂಡವನ್ನು ಚೆಂಡಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ ಸವಿತಾ, ನನ್ನ ಆತ್ಮಕ್ಕೆ ಶಾಂತಿ. ಅಮ್ಮ ಸವಿತಾ, ನಾನು ಕನಸಿನಲ್ಲಿ ಕೂಡ ಯಾರಿಗೆ ಕೆಟ್ಟದ್ದನ್ನು ಬಯಸುವನಲ್ಲ. ನನ್ನ ಬಡವನ ಬದುಕಿಗೆ ಬೆಂಕಿ ಹಚ್ಚೆ ಮೋದು ನೋಡುತ್ತಿರುವೆಯಾ? ಇದೇ ಅಮ್ಮ ಸವಿತಾ, ಇದೇ ಕೈಯಿಂದ ಎತ್ತಿ ಆಡಿಸಿದ ನಿನ್ನನ್ನು ಸ್ಮಶಾನಕ್ಕೆ ಹೇಗೆ ತೆಗೆದುಕೊಂಡು ಹೋಗಲಮ್ಮ? ಸ್ವಾಮಿ, ಸಮಾಧಾನ ಮಾಡಿಕೊ ಸ್ವಾಮಿ, ಸಮಾಧಾನ ಮಾಡಿಕೊ. ನೋಡಿ, ಈ ರೀತಿ ಅಂತರಿಗೆ ಈ ಸಮಯ ಬಂದಾಗ ಸಾಧಿಸಾತು ಆ ಸೇಡೋದು ಮೊದಲು ಈ ಕಾರ್ಯವನ್ನು ಮುಂದುವರಿಸಿದ ಮಹಾನರಸಿಂಹ. ಆಯ್ತು ಅತ್ತೆಗೆ, ಆಯ್ತು. ಕಣ್ಣ ಮುಚ್ಚೆ ಗಾಡೆ ಗೋಡೆ ಆಟ ನಮ್ಮ ಬಾಳು, ಯಾರಡೆಲೆ ಬಲ್ಲೋ ಯಾರು ಹೇಳು. ಕಣ್ಣ ಮುಚ್ಚೆ ಗಾಡೆ ಗೋಡೆ ಆಟ ನಮ್ಮ ಬಾಳು, ಯಾರಡೆಲೆ ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವಾಚಿತ ಇರುತ್ತಿದೆ, ಕತೆ ಮುಗಿದಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ಬದುಕು ಸೂತಕ. ಮೊಬೈಲ್ ಆಗತ್ತೆ ಫುಲ್ಲ ಚಾರ್ಜ್, ಒಮ್ಮಿಲೆ ಬಿಡೋಣ ಬಡದಂಗ ನನ್ನ ಎದೆಯ ನಾದಾಗ. ಅನ್ನತೀತಿ ರಾಜ ರಾಜ ಮಂಚದ ಮಗ ಮಾಡದ ಮಜಾ, ಅನ್ನತೀತಿ ರಾಜ ರಾಜ ಮಂಚದ ಮಗ ಮಾಡದ ಮಜಾ. ನಾನಲ್ಲ ಕೇಳಲು ರಕ್ತ ನೋಡಿದೆ ನಾವು ನಿದ್ದೆ ಮಾಡಲ್ಲ. ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಹೋಗಿಗಲ್ಲ. ಒಡಲೆ ಒಡಲೆ ಹದಿರಲ್ಲಿ ನಿನ್ನದ ಗಂಗಾರಲ್ಲಿ, ಇದ್ದೂರಲ್ಲಿ ನೀನೊಬ್ಬ ರಾಜಾಡಲ್ಲಿ. ತಂದಾನ ತಂದಾನ ಈ ಪ್ರೀತಿ ತಂದ